ಸಿಎಂ ಸಿದ್ದರಾಮಯ್ಯ ನಿವಾಸದ ಬಳಿ ಜನಜಾತ್ರೆಯೇ ಕಂಡು ಬರ್ತಾ ಇದೆ. ನೂತನ ಸಿಎಂಗೆ ಶುಭ ಕೋರಲಿಕ್ಕೆ ರಾಜ್ಯದಾದ್ಯಂತ ಅಭಿಮಾನಿಗಳು ಬರ್ತಾ ಇದ್ದಾರೆ. ಸಿಎಂ ಆಗಿ ಅಧಿಕಾರಕ್ಕೆ ಏರಿರುವಂತ ಸಿದ್ದರಾಮಯ್ಯನವರಿಗೆ ಫ್ಯಾನ್ಸ್ ವಿಶ್ ಮಾಡ್ತಾ ಇದ್ದಾರೆ. ನೂತನ ಸಿಎಂ ಸಿದ್ದರಾಮಯ್ಯ ನಿವಾಸದ ಬಳಿ ಜನಜಾತ್ರೆಯೇ ಕಂಡು ಬರ್ತಾ ಇದೆ. ರಾಜ್ಯದಾದ್ಯಂತ ಜನರು ಬರ್ತಾ ಇದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ನೂತನ ಸಿಎಂಗೆ ಶುಭ ಕೋರಲಿಕ್ಕೆ ವಿಶ್ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಹೀಗಾಗಿ ಅವರ ನಿವಾಸದ ಮುಂಭಾಗದಲ್ಲಿ ಜನವೋ ಜನ. ಸಿದ್ದರಾಮಯ್ಯ ನಿವಾಸದತ್ತ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು, ಹಿತೈಷಿಗಳು, ಬೆಂಬಲಿಗರು ಬರ್ತಾ ಇದ್ದಾರೆ. ಅವರಿಗೆ ವಿಶ್ ಮಾಡಬೇಕು ಅನ್ನೋ ಆಸೆಯಿಂದ ಬರ್ತಾ ಇದ್ದಾರೆ. ನಿನ್ನೆ ಸಾಧ್ಯ ಆಗಿರಲಿಲ್ಲ, ಯಾಕಂದ್ರೆ ಅಷ್ಟೂ ಜನ ಇದ್ರು, ಆಮೇಲೆ ತುಂಬಾ ಬಿಸಿ ಇದ್ರು ಸಿದ್ದರಾಮಯ್ಯನವರು. ನಿನ್ನೆ ಸಾಧ್ಯ ಆಗಿರಲಿಲ್ಲ, ಅಟ್ಲೀಸ್ಟ್ ಇವತ್ತಾದರೂ ನಮ್ಮ ಸಾಹೇಬ್ರನ್ನ ಮೀಟ್ ಮಾಡಿ ಒಂದು ಸ್ವಲ್ಪ ವಿಶ್ಕಿಶ್ ಮಾಡಿ ಹೋಗೋಣ ಅಂತ ಬೊಕ್ಕೆ ಸ್ವೀಟ್ಸ್ ಹಿಡ್ಕೊಂಡು ಬರ್ತಾವ್ರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸಿದ್ದರಾಮಯ್ಯ ನಿವಾಸದ ಮುಂಭಾಗದಲ್ಲಿ ಜನಜಾತ್ರೆಯೇ ಕಂಡು ಬರ್ತಾ ಇರ್ತಕ್ಕಂಥದ್ದು. ಅದನ್ನೆಲ್ಲ ನಿಭಾಯಿಸಬೇಕಾದಂಥ ಚಾಲೆಂಜ್ ಪೊಲೀಸರಿಗಿದೆ. ಅಲ್ಲಿ ನೋಡಿ ನೋಡಿ, ಈಗ ಬೊಕ್ಕೆ ಸ್ವೀಟ್ಸು ಜನಜಾತ್ರೆ ನೋಡಿ ಯಾವ ರೀತಿಗಿದೆ. ಒಬ್ಬೊಬ್ಬರನ್ನೇ ಬಿಡ್ತಾ ಇದ್ದಾರೆ ಜನ. ಪೊಲೀಸರು ಒಂದಷ್ಟಷ್ಟು ಜನರನ್ನ, ಗುಂಪು ಗುಂಪು ಜನರನ್ನ ಬಿಡ್ತಾ ಇದ್ದಾರೆ. ಯಾಕಂದ್ರೆ ಒಳಗಡೆನೂ ತುಂಬ ಜಾಗ ಇಲ್ಲ. ಸಿದ್ದರಾಮಯ್ಯನವರ ನಿವಾಸದ ಗೇಟ್ ಒಳಗೂ ದೊಡ್ಡ ಜಾಗ ಏನಿಲ್ಲ, ಸ್ವಲ್ಪ ಇದೆ, ಲಿಮಿಟೆಡ್ ಪ್ಲೇಸ್ ಇರೋದು ಇರ್ತಕ್ಕಂಥದ್ದು. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಜನರು ಮಾತ್ರ ಒಳಗಡೆ ಬಿಟ್ಟು ಸಿದ್ದರಾಮಯ್ಯನವರು ಬಂದು ಅಲ್ಲಿ ಜಸ್ಟ್ ಅವರನ್ನು ಮಾತನಾಡಿಸ್ತಾರೆ. ಅವರಿಂದ ಅವರು ಕೊಡುವಂಥ ಪ್ರೀತಿನ ಸ್ವೀಕರಿಸ್ತಾರೆ. ಅವರೇನು ಹೂ ಬೊಕ್ಕೆ ಅದು ಇದು ತಂದಿರ್ತಾರೆ ಅದನ್ನು ತಗೊಳ್ತಾರೆ, ಮತ್ತು ಅವ್ರನ್ನ ಕಳಿಸ್ತಾರೆ, ಮತ್ತು ಇನ್ನೊಂದು ಬ್ಯಾಚ್ನ ಇನ್ನೊಂದೊಂದಷ್ಟು ಜನರನ್ನ ಒಳಗಡೆ ಬಿಡ್ತಾರೆ. ಸೊ ಹಾಗಾಗಿ ಆ ರೀತಿಯಾದಂಥ ಒಂದು ಕಾರ್ಯವನ್ನು ಪೊಲೀಸರು ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ನೋಡಿ, ಎಲ್ಲೆಲ್ಲಿಂದಲ್ಲ ಬಂದಿರೋ, ಕೊಪ್ಪಳ, ಯಾದಗಿರಿ, ಬೀದರ್, ರಾಜ್ಯದಾದ್ಯಂತ ಅವರ ಅಭಿಮಾನಿಗಳು ದೊಡ್ಡ ಸಂಖ್ಯೆಯಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಆ ಪ್ರೀತಿಯನ್ನು ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಪೊಲೀಸರು ಬ್ಯಾರಿಕೇಡ್ಗಳನ್ನೆಲ್ಲ ಹಾಕ್ಕೊಂಡು, ಆಮೇಲೆ ಪಾಪ ಅಭಿಮಾನಿಗಳು ಅಷ್ಟೇ, ಅವರು ಸರಿಯಾಗಿ ಅವ್ರಿಗೆ ಊಟ ಇರಲ್ಲ, ಉಳ್ಕೊಳ್ಳೋದಕ್ಕೆ ಜಾಗ ಇಲ್ಲ. ಬೆಂಗಳೂರಿಗೆ ಎಲ್ಲ ರಸ್ತೆಯಲ್ಲೇ ಇದ್ದು ಬಿಡ್ತಾರೆ ಪಾಪ. ಬಂದು ಮೆಜೆಸ್ಟಿಕ್ಕಿಂದ ನಡ್ಕೊಂಡೇ ಬರ್ತಾರೆ ಅವರು. ಅಲ್ಲಿಂದ ಬೇರೆ ವೆಹಿಕಲಲ್ಲಿ ಬಸ್ಸಲ್ಲಿ ಗಿಸಲ್ ಬರೋದೇನಿಲ್ಲ, ಮೆಜೆಸ್ಟಿಕ್ಕಿಂದ ನಡ್ಕೊಂಡೇ ಬರ್ತಾ ಇದ್ದಾರೆ. ಸೊ ಅಷ್ಟು ದೊಡ್ಡ ಮಟ್ಟದ ಪ್ರೀತಿನ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ.